ಸುದೀರ್ಘ ಲಾಕ್ಡೌನ್ ಇಂದಿಗೆ ಮುಕ್ತಾಯವಾಗಲಿದೆ. ಹೊಸ ಸ್ವರೂಪದ ಲಾಕ್ಡೌನ್ 4.0 ಗೆ ಕೌಂಟ್‌ಡೌನ್ ಶುರುವಾಗಿದೆ. ಲಾಕ್ಡೌನ್ 4.0 ಸಂಪೂರ್ಣ ವಿಭಿನ್ನವಾಗಿರಲಿದೆ. ಹೊಸ ರೂಲ್ಸ್ ಗಳು ಇಲ್ಲಿ ಅಪ್ಲೈ ಆಗಲಿದೆ. 54 ದಿನಗಳ ಸುದೀರ್ಘ ಲಾಕ್ಡೌನ್ ಇಂದಿಗೆ ಎಂಡ್ ಆಗಲಿದೆ. ಹೊಸ ಸ್ವರೂಪದ ಲಾಕ್ಡೌನ್ 4.0 ಗೆ ಕೌಂಟ್‌ಡೌನ್ ಸ್ಟಾರ್ಟ್ ಆಗಿದೆ. ನಾಳೆಯಿಂದ ಯಾರಿಗೆಲ್ಲ ರಿಲೀಫ್ ಸಿಗುತ್ತೆ, ಯಾವುದಕ್ಕೆಲ್ಲ ವಿನಾಯಿತಿಗಳು ಇರುತ್ತೆ, ಯಾವುದಕ್ಕೆಲ್ಲ ಅಸ್ತು ಅಂದಿದೆ ಕೇಂದ್ರ ಸರ್ಕಾರ ಅನ್ನುವಂತದ್ದು ಹೊಸ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಲಾಗುತ್ತೆ. ಸೋ ಅದರಂತೆ ನಾವು ನೋಡೋದಾದ್ರೆ ಸಾಕಷ್ಟು ವಿಚಾರಗಳಿಗೆ ವಿನಾಯಿತಿ ಸಿಗುವಂತ ಸಾಧ್ಯತೆಗಳಿದೆ, ಸಾಕಷ್ಟು ವಲಯಗಳಿಗೆ ವಿನಾಯಿತಿ ಸಿಗುವಂತ ಸಾಧ್ಯತೆಗಳಿದೆ. ಕಂಪ್ಲೀಟ್ ಹೊಸ ರೂಪದಲ್ಲಿ ಮುಂದಿನ ಲಾಕ್ ಡೌನ್ ಇರಲಿದೆ ಅನ್ನುವಂತದ್ದು ಅಂದ್ರೆ ಲಾಕ್ ಡೌನ್ 4.0 ಕಂಪ್ಲೀಟ್ ಆಗಿ ಹೊಸ ನಿಯಮಗಳೊಂದಿಗೆ ಹೊಸ ರೂಪದೊಂದಿಗೆ ಪ್ರಾರಂಭವಾಗಲಿದೆ. ರೆಡ್ ಮತ್ತು ಕಂಟೈನ್ಮೆಂಟ್ ಝೋನ್ ಗಳಲ್ಲಿ ಲಾಕ್ ಡೌನ್ 4.0 ಹೇಗಿರಲಿದೆ, ರೈಲು ಓಡಾಡುತ್ತಾ, ದೇಶೀಯ ವಿಮಾನ ಹಾರಾಡುತ್ತಾ, ಬಸ್, ಆಟೋ, ಟ್ಯಾಕ್ಸಿ ರೋಡಿಗಿಳಿಯುತ್ತಾ, ಸಲೂನ್ಗೆ ಸಮ್ಮತಿ ಸಿಗುತ್ತಾ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳಿದೆ. ಎಲ್ಲ ರೀತಿಯ ಕೈಗಾರಿಕೆಗಳು, ಹೋಟೆಲ್ಗಳು ಪುನರಾರಂಭವಾಗುತ್ತಾ, ಲಾಕ್ಡೌನ್ 4.0ದಲ್ಲಿ ಯಾವುದಕ್ಕೆಲ್ಲ ಬಿಗ್ ರಿಲೀಫ್, ಯಾವುದಕ್ಕೆ ಟಫ್ ಆಗಿದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಯಾಕಂತಂದ್ರೆ ಈಗಾಗಲೇ ಒಂದಷ್ಟು ಕೈಗಾರಿಕೆಗಳಿಗೆ ಅನುಮತಿಯನ್ನು ನೀಡಲಾಗಿದೆ, ಆದರೆ ಎಲ್ಲ ರೀತಿಯಾದಂಥ ಕೈಗಾರಿಕೆಗಳು ಮತ್ತು ಹೋಟೆಲ್ಗಳು ಪುನರಾರಂಭವಾಗುತ್ತಾ. ಹೋಟೆಲ್ಗಳಿಗೆ ಈಗಾಗಲೇ ಅವಕಾಶ ನೀಡಲಾಗಿದೆ, ಬಟ್ ಓನ್ಲಿ ಫಾರ್ ಪಾರ್ಸಲ್ ಅನ್ನುವಂಥದ್ದು. ಆದರೆ ಇನ್ನು ಮುಂದೆ ಹೋಟೆಲ್ಗಳು ಎಂದಿನಂತೆ ತೆರೆದಿರುತ್ತಾ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನೋಡಬೇಕಾಗುತ್ತೆ. ಹೊಸ ಮಾರ್ಗಸೂಚಿಯಲ್ಲಿ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತ ಒಂದು ಮಾಹಿತಿಯನ್ನ ಕೇಂದ್ರ ಸರ್ಕಾರ ನೀಡಲಿದೆ, ಹೊಸ ಗೈಡ್ಲೈನ್ಸ್ ಅನ್ನು ನೀಡಲಿದೆ. ನಾಳೆಯಿಂದ ದೇಶಾದ್ಯಂತ ಲಾಕ್ಡೌನ್ ಮತ್ತಷ್ಟು ಸಡಿಲಿಕೆಯಾಗಲಿದೆ. ದೇಶದ ಅರ್ಥವ್ಯವಸ್ಥೆಗೆ ಸಿಗಲಿದೆಯಾ ಬೂಸ್ಟ್ ಲಾಕ್ಡೌನ್? ಮೋದಿ ನಯಾ ರೂಲ್ಸ್ ಏನೇನು? ಹಸಿರು ವಲಯಗಳಲ್ಲಿ ಲಾಕ್ಡೌನ್ ಅನ್ನ ಸಂಪೂರ್ಣ ತೆರವು ಮಾಡುವಂತ ಸಾಧ್ಯತೆ ಇದೆ. ದೇಶದ ಅರ್ಥವ್ಯವಸ್ಥೆಗೆ ಬೂಸ್ಟಪ್ ಸಿಗಬೇಕು ಅಂತಂದ್ರೆ ಎಂದಿನಂತೆ ದಿನಚರಿಗಳು ಪ್ರಾರಂಭವಾಗಬೇಕಾಗತ್ತೆ, ಕೆಲಸ ಕಾರ್ಯಗಳು ಪ್ರಾರಂಭವಾಗಬೇಕಾಗತ್ತೆ, ದುಡಿಯುವ ಕೈಗಳಿಗೆ ಕೆಲಸಗಳು ಸಿಗಬೇಕಾಗತ್ತೆ. ಸೊ ಎಲ್ಲ ವಲಯಗಳಿಗೂ ಕೂಡ ವಿನಾಯಿತಿ ಸಿಗಬೇಕಾಗತ್ತೆ. ಆ ಕೆಲಸ ನಾಳೆಯಿಂದ ಆಗುತ್ತಾ ಅನ್ನುವಂಥದ್ದು. ಬಹುತೇಕ ಹಸಿರು ವಲಯಗಳಲ್ಲಿ ಲಾಕ್ಡೌನ್ ಸಂಪೂರ್ಣ ತೆರವು ಮಾಡುವಂತ ಸಾಧ್ಯತೆಗಳಿದೆ. ಹಸಿರು ವಲಯಗಳಲ್ಲಿ ಸಂಪೂರ್ಣ ಲಾಕ್ಡೌನ್ ಅನ್ನ ತೆರವು ಮಾಡುವಂಥದ್ದು, ಎಲ್ಲ ರೀತಿಯಾದಂಥ ಕೈಗಾರಿಕೆಗಳು, ಕಾರ್ಖಾನೆಗಳು, ಅಂಗಡಿ ಮುಂಗಟ್ಟುಗಳು ತೆರೆಯುವಂಥದ್ದು, ಎಂದಿನಂತೆ ಜನಜೀವನ ಪ್ರಾರಂಭವಾಗುವಂಥದ್ದನ್ನು ಹಸಿರು ವಲಯಗಳಲ್ಲಿ ಮಾಡಲಾಗುತ್ತೆ. ಇನ್ನು ಆರೆಂಜ್ ಝೋನ್ಗಳಲ್ಲಿ ಮತ್ತಷ್ಟು ವಲಯಗಳಿಗೆ ವಿನಾಯಿತಿ, ಈಗೇನು ಕೆಲವೊಂದು ವಿನಾಯಿತಿಯನ್ನು ನೀಡಲಾಗಿತ್ತು ಅದರ ಜೊತೆಗೆ ಮತ್ತೊಂದಷ್ಟು ವಿನಾಯಿತಿಗಳನ್ನು ನೀಡಲಾಗುತ್ತೆ. ರೆಡ್ ಮತ್ತು ಕಂಟೈನ್ಮೆಂಟ್ ಝೋನ್ಗಳಲ್ಲಿ ನಿರ್ಬಂಧ ಮುಂದುವರಿಕೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು. ಹಾಗಿದ್ರೆ ನಾಳೆಯಿಂದ ಏನಿರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋದ್ರೆ BMTC ಬಸ್ಗಳ ಸಂಚಾರ ಸಾಧ್ಯತೆ ಇದೆ. ಸ್ವತಃ TV5 ಜೊತೆ ಸಾರಿಗೆ ಇಲಾಖೆಯ MD ಮಾತನಾಡಿದಂಥ ಸಂದರ್ಭದಲ್ಲಿ, KSRTC MD ಮಾತನಾಡಿದಂಥ ಸಂದರ್ಭದಲ್ಲಿ ಅವರೇ ಒಂದು ಸ್ಪಷ್ಟನೆಯನ್ನು ನೀಡಿದರು. ಇನ್ ಕೇಸ್ ಏನಾದರೂ ಅವಕಾಶಗಳು ಸಿಕ್ಕರೆ, ರಾಜ್ಯ ಸರ್ಕಾರ ಏನಾದರೂ ಸೂಚನೆಯನ್ನು ನೀಡಿದ್ದೆ ಅದರಲ್ಲಿ ನಮ್ಮ ಕಡೆಯಿಂದ ನಾವಂತೂ ಸಿದ್ಧರಾಗಿದ್ದೇವೆ. ಸುರಕ್ಷತಾ ದೃಷ್ಟಿ ಆಗಿರಬಹುದು ಅಥವಾ ಅವೈಲಬಿಲಿಟಿ ಆಗಿರಬಹುದು, ಎಲ್ಲ ಕಡೆಯಿಂದಲೂ ಕೂಡ ನಾವು ಸಿದ್ಧರಾಗಿದ್ದೀವಿ ಅನ್ನುವಂಥದ್ದು. ಹಾಗಾಗಿ BMTC ಬಸ್ ಸಂಚಾರ ಸಾಧ್ಯತೆ ಇದೆ, KSRTC ಅಂತಾರಾಜ್ಯ ಸಂಚಾರ ಕೂಡ ಸಾಧ್ಯತೆಗಳಿದೆ. ಇನ್ನು ಮೆಟ್ರೋ ಸಂಚಾರ, ಷರತ್ತುಬದ್ಧ ಮೆಟ್ರೋ ಸಂಚಾರ ಪ್ರಾರಂಭವಾಗುವಂಥ ಸಾಧ್ಯತೆಗಳಿರಬಹುದು, ಬಟ್ ಇದನ್ನು ನೋಡಬೇಕಾಗುತ್ತೆ. BMRCL ಕೂಡ ಸಿದ್ಧತೆಯನ್ನು ನಡೆಸ್ಕೊಳ್ತಾ ಇದೆ, ಬಟ್ ಎಷ್ಟರ ಮಟ್ಟಿಗೆ ಅವಕಾಶ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಇನ್ನೂ ಕೂಡ ಅನುಮಾನವಿದೆ. ಸೊ ನೋಡಬೇಕಾಗುತ್ತೆ ಅವಕಾಶ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು. ಇನ್ನು ಕ್ರೀಡಾ ಇಲಾಖೆಯ ಫಿಟ್ನೆಸ್ ಸೆಂಟರ್ಗಳು, ಕ್ರೀಡಾ ಇಲಾಖೆಯ ಫಿಟ್ನೆಸ್ ಸೆಂಟರ್ಗಳನ್ನು ಓಪನ್ ಮಾಡಲಿಕ್ಕೆ ಅವಕಾಶಗಳು ಸಿಗಬಹುದು. ಅಂದರೆ ಎಲ್ಲ ಫಿಟ್ನೆಸ್ ಸೆಂಟರ್ಗಳು ಅಂತ ಹೇಳಿ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಕ್ರೀಡಾ ಇಲಾಖೆಯ ಫಿಟ್ನೆಸ್ ಸೆಂಟರ್ಗಳು ಏನಿರುತ್ತೆ ಆ ಒಂದು ಫಿಟ್ನೆಸ್ ಸೆಂಟರ್ಗಳನ್ನು ಓಪನ್ ಮಾಡಲಿಕ್ಕೆ ಅವಕಾಶ ಸಿಗಬಹುದು. ಹೋಟೆಲ್ಗಳಲ್ಲಿ ಪಾರ್ಸಲ್ಗೆ ಅವಕಾಶ ಸಿಗುತ್ತೆ, ಆಟೋ ಮತ್ತು ಕ್ಯಾಬ್ಗಳಿಗೆ ಅವಕಾಶ ಸಿಗುತ್ತೆ, ಅಲ್ಲೂ ಕೂಡ ಸಾಕಷ್ಟು ಷರತ್ತುಗಳು ಅನ್ವಯವಾಗುತ್ತೆ. ಇನ್ನು ಸಲೂನ್ ಆ್ಯಂಡ್ ಸ್ಪಾಗಳನ್ನು ಕೂಡ, ಬ್ಯೂಟಿ ಪಾರ್ಲರ್ಗಳನ್ನು ಕೂಡ ಓಪನ್ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ, ಬಟ್ ಕೆಲವೊಂದು ಷರತ್ತುಗಳು ಅನ್ವಯವಾಗುತ್ತೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಯಾಕಂದರೆ ಏನೆಲ್ಲ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಯಾ ವಲಯಗಳ ಮೇಲೆ, ಯಾಕಂದರೆ ಎಲ್ಲ ಒಂದೇ ಜನರಲೈಸ್ ಮಾಡಿ ಸುರಕ್ಷತಾ ಕ್ರಮಗಳನ್ನು ಕೊಡಲಿಕ್ಕೆ ಬರೋದಿಲ್ಲ. ಈಗ ಜಿಮ್ಗಳಲ್ಲಿ ಬೇರೆ ರೀತಿಯಾದಂಥ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಕ್ಯಾಬ್ಗಳ ವಿಚಾರಕ್ಕೆ ಬಂದಾಗ ಸುರಕ್ಷತಾ ಕ್ರಮಗಳು ಬೇರೆ ರೀತಿಯಾಗಿರಬೇಕಾಗತ್ತೆ. ಸೊ ಅದೆಲ್ಲದರ ದೃಷ್ಟಿಯಿಂದ ಮಾರ್ಗಸೂಚಿಯನ್ನು ಕೇಂದ್ರ ನೀಡಲಿದೆ.
ನೋಡಿದ್ರೆ ರೈಲು ಮತ್ತು ವಿಮಾನ ಸೇವೆ ಇರೋದಿಲ್ಲ ದೇಶೀಯ ವಿಮಾನ ಸೇವೆಗಳು ಕೂಡ ಪ್ರಾರಂಭವಾಗೋದಿಲ್ಲ ಅನ್ನುವಂತದನ್ನ ಸ್ಪಷ್ಟಪಡಿಸಲಾಗಿದೆ ಈಗಾಗಲೇ ಇನ್ನು ಬುಕಿಂಗ್ಸ್ ಗೆ ರೈಲ್ವೆ ಇಲಾಖೆ ಕ್ಯಾನ್ಸಲ್ ಮಾಡಲಾಗಿದೆ ಇನ್ನು ಶಾಲಾ ಕಾಲೇಜುಗಳು ಕೂಡ ಇರೋದಿಲ್ಲ ಟ್ಯಾಕ್ಸಿ ಸಂಚಾರ ಕೂಡ ಇರೋದಿಲ್ಲ ಅನ್ನುವಂತದ್ದು ಅಂದ್ರೆ ಕ್ಯಾಬ್ ಗಳ ಸಂಚಾರಕ್ಕೆ ಅವಕಾಶ ಕೊಡಬಹುದು ಉಬರ್ ಓಲಾ ಈ ರೀತಿಯಾಗಿ ಬಟ್ ಟ್ಯಾಕ್ಸಿ ಗಳ ಸಂಚಾರಕ್ಕೆ ಅವಕಾಶ ಇರೋದಿಲ್ಲ ಇನ್ನು ಮಂದಿರ ಮತ್ತು ಮಸೀದಿ ಚರ್ಚ್ ಗಳ ಓಪನ್ ಮಾಡಲಿಕ್ಕೂ ಕೂಡ ಅವಕಾಶ ಇರೋದಿಲ್ಲ ಜಿಮ್ ಮತ್ತು ವ್ಯಾಯಾಮ ಶಾಲೆಗೂ ಕೂಡ ಅವಕಾಶ ಇರೋದಿಲ್ಲ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ ಮಾಲ್ ಮತ್ತು ಥಿಯೇಟರ್ ಗಳನ್ನು ಕೂಡ ಸದ್ಯಕ್ಕೆ ಓಪನ್ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತದ್ದು ಯಾಕಂತಂದ್ರೆ ಇನ್ ಕೇಸ್ ಈ ಜಿಮ್ ಗಳು ಕೂಡ ಓಪನ್ ಆಗಿದೆ ಅದಲ್ಲಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಒಂದೆಡೆ ಸೇರುವಂತ ಸಾಧ್ಯತೆಗಳಿರುತ್ತೆ ಇನ್ನು ಮಾಲ್ ಗಳಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಒಂದೆಡೆ ಸೇರುವಂತ ಸಾಧ್ಯತೆಗಳಿರುತ್ತೆ ಸೋ ಹಾಗಾಗಿ ಈ ಇಂಥ ಸೇವೆಗಳಿಗೆ ಎಲ್ಲೆಲ್ಲಿ ಸುರಕ್ಷತಾ ಕ್ರಮಗಳನ್ನು ಅಳವಡಿಕೆ ಮಾಡಿಕೊಳ್ಳಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವಂಥದ್ದಾಗುತ್ತೋ ಅಥವಾ ಇನ್ ಕೇಸ್ ಓಪನ್ ಆದರೂ ಕೂಡ ಹೆಚ್ಚಿನ ಜನ ಸೇರುವಂತ ಸಾಧ್ಯತೆಗಳಿರುತ್ತೆ ಅಂತ ಹೇಳಿ ಹೇಳಲಾಗುತ್ತೋ ಅಂತ ಕಡೆಗಳನ್ನು ಅವಾಯ್ಡ್ ಮಾಡಲಾಗ್ತಿದೆ ಅನ್ನುವಂಥದ್ದು ಇನ್ನು ದೇವಾಲಯ ಚರ್ಚ್ ಮತ್ತು ಮಸೀದಿಗಳಿಗೂ ಕೂಡ ಓಪನ್ ಮಾಡಲಿಕ್ಕೆ ಅವಕಾಶ ಇಲ್ಲ ಎಂದಿನಂತೆ ಏನು ಪೂಜಾ ಪುನಸ್ಕಾರಗಳು ನಡೆಯುತ್ತಿದೆ ಅಲ್ಲಿ ಒಳಗಡೆಗೆ ಪೂಜೆಗಳನ್ನು ನಡೆಸಲಿಕ್ಕೆ ಅವಕಾಶ ಇದೆ ಆದರೆ ಹೊರಗಡೆಯಿಂದ ಭಕ್ತಾದಿಗಳು ಒಳಗಡೆ ಬರಲಿಕ್ಕೆ ಅವಕಾಶವನ್ನು ನೀಡಲಾಗಿಲ್ಲ ಅದು ಹೀಗೆ ಮುಂದುವರಿಯಲಿದೆ ಅನ್ನುವಂಥದ್ದು ಇದನ್ನು ಹೊರತುಪಡಿಸಿದರೆ ರೆಡ್ ಮತ್ತು ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಯಥಾಸ್ಥಿತಿ ಈಗ ಸದ್ಯ ಏನಿದೆ ಪರಿಸ್ಥಿತಿ ಅದೇ ಪರಿಸ್ಥಿತಿ ಮುಂದುವರಿಯುತ್ತೆ ಈ ಯಾವುದೇ ವಿನಾಯಿತಿಗಳು ಕೂಡ ರೆಡ್ ಮತ್ತು ಕಂಟೈನ್ಮೆಂಟ್ ಝೋನ್ಗಳಿಗೆ ಅನ್ವಯವಾಗುವುದಿಲ್ಲ ಸೊ ಇದನ್ನು ಹೊರತುಪಡಿಸಿ ಇನ್ಯಾವೆಲ್ಲ ಮಾರ್ಗಸೂಚಿಗಳನ್ನು ಕೇಂದ್ರ ನೀಡುತ್ತೆ ಯಾವ ರೀತಿಯಾಗಿ ಆ ಮಾರ್ಗಸೂಚಿಗಳನ್ನು ಒಲಿಗೆವಾರು ಅಳವಡಿಸ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಿದೆ ಬಟ್ ನಾಳೆಯಿಂದ ಸಾಕಷ್ಟು ವಲಯಗಳಿಗೆ ವಿನಾಯಿತಿ ಸಿಗುವಂಥ ಸಾಧ್ಯತೆಗಳಂತೂ ದಟ್ಟವಾಗಿದೆ ಪ್ರಮುಖವಾಗಿ BMTC ಮತ್ತು KSRTCಗೆ ಅವಕಾಶ ಸಿಗುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ ಆದರೆ BMTC ಎಲ್ಲ ಬಸ್ಗಳು ಕೂಡ ರಸ್ತೆಗೆ ಇಳಿಯೋದಿಲ್ಲ ಇಂತಿಷ್ಟು ಬಸ್ಗಳು ಅಂತ ಹೇಳಿ ರಸ್ತೆಗೆ ಇಳಿಸಿ ಅವಶ್ಯಕತೆಗೆ ತಕ್ಕಂತೆ ಬಸ್ ಸೇವೆಯನ್ನು ಪೂರೈಕೆ ಮಾಡುವಂಥ ಒಂದು ಕೆಲಸಗಳು ಕೂಡ ಆಗುತ್ತೆ.